ಹಾಯ್, ಇವತ್ತು ನಾವು ಇಂಗ್ಲಿಷ್ ಅಕ್ಷರಗಳ ಶಬ್ದಗಳನ್ನ ಮಕ್ಕಳಿಗೆ ಹೇಗೆ ಕಲಿಸೋದು ಅಂತ ನೋಡೋಣ. ಇದು ಎ. ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ ನಾವು ಇದನ್ನ ಆ ಆ ಆ ಬ ಬ ಬ ಕ ಕ ಕ ಆಬ್ ಆಬ್ ಬ ಆ ಬಾ ಕ ಆ ಬ ಕಾಬ್ ಟ ಟ ಆ ಟ ಆಟ್ ಬ ಆಟ್ ಬ್ಯಾಟ್ ಟ ಆ ಬ ಟ್ಯಾಬ್ ಕ ಆ ಟ ಕ್ಯಾಟ್. ಮಕ್ಕಳು ಹೀಗೆ ಓದೋದ್ರಿಂದ 4 ಅಕ್ಷರ ಕಲಿತರು 5-6 ಪದಗಳನ್ನ ಕಲ್ತ್ಕೋಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯಾವ ವಿಡಿಯೋನು ಮಿಸ್ ಆಗಲ್ಲ. ಎಲ್ಲ ವಿಡಿಯೋನು ನಿಮಗೆ ಬೇಗ ತಲುಪುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನು ಕೆಲವು ಅಕ್ಷರಗಳನ್ನ ಕಲಿಯೋಣ. ಥ್ಯಾಂಕ್ ಯು ಸೋ ಮಚ್.